ನೀಡ ನಮ್ಗ ಸುಖ ಬಂದೇವು ನಾವು ನಿಮ್ಮ ಚರಣಕ ನೀಡ ನಮ್ಗ ಸುಖ ಓ ಗಣಪ ಬಂದೇವು ನಾವು ನಿಮ್ಮ ಚರಣಕ ಬಂದೇವು ನಾವು ನಿಮ್ಮ ಚರಣಕ ನೀಡ ನಮ್ಗ ಸುಖ ಓ ಗಣಪ ನೀಡ ನಮ್ಗ ಸುಖ ಬಂದೇವು ನಾವು ನಿಮ್ಮ ಚರಣಕ ಬಂದೇವು ನಾವು ನಿಮ್ಮ ಚರಣಕ ನೀಡ ನಮ್ಗ ಸುಖ ಓ ಗಣಪ ನೀಡ ನಮ್ಗ ಸುಖ ಗಿಯ ಗಿಯ ಗ ಗಿಯ ಗಿಯ ಗಿಯ
ನಮ್ಗ ಸುಖ ಬಂದೆವು ನಾವು ನಿಮ್ಮ ಚರಣಕ ಬಂದೆವು ನಾವು ನಿಮ್ಮ ಚರಣಕ ನೀಡ ನಮ್ಗ ಸುಖ ಓ ಗಣಪ ನೀಡ ನಮ್ಗ ಸುಖ ಬಂದೆವು ನಾವು ನಿಮ್ಮ ಚರಣಕ ಬಂದೆವು ನಾವು ನಿಮ್ಮ ಚರಣಕ ನೀಡ ನಮ್ಗ ಸುಖ ಓ ಗಣಪ ನೀಡ ನಮ್ಗ ಸುಖ ಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ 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 ಗಾಗಿಯ ಗೀಯ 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 ಗಾಗಿಯ ಗೀಯ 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 ಗಾ ಪ್ರಾಣೇಶ್ವರ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನಲ್ಲನೆ ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ಸೇನೆಯ ಸುಖ ನೀಡುತ್ತಾ
ಸರಸವನಾಡುವ ನಾವು ಬಾರೇ ರೂಪಸಿ ಲಲಲಲ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಗೆ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಗೆ. ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿಹುದು ಸುಖ ಶಾಂತಿ. ಬಾರೆ ಬಾ ಗೆಳತಿ ಪ್ರೇಮದ ಒಡತಿ ಲಲಲ. ಬಾರೆ ಬಾ ಗೆಳತಿ ಪ್ರೇಮದ ಒಡತಿ ಲಲಲ. ಪ್ರೇಮದಿ ಕರೆಯು ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ. ಹರುಷದಿ ಸರಸ ನಾಡುವ ನಾವು ಬಾರೆ ರೂಪಸಿ ಲಲಲ. ನುಡಿಯ ಕೋಗಿಲೆಯ ಗಾನ ನಡೆಯ ನವಿಲಿನ ನರ್ತನ. ನುಡಿಯ ಕೋಗಿಲೆಯ ಗಾನ ನಡೆಯ ನವಿಲಿನ ನರ್ತನ. ಇನ್ನು ಚಿಂತೆಯು ನಿನಗೇಕೆ ತೀರಿಸುವೆ ಬಾಳಿನ ಬಯಕೆ. ಹಾಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಲಲಲ. ಹಾಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಲಲಲ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ. ಹರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ ಲಲಲಲ. ಬಾರೆ ಪ್ರೇಯಸಿ ಲಲಲಲ. ಬಾರೆ ರೂಪಸಿ. ಉತ್ತರ. ಪ್ರಾಣೇಶ್ವರ, ಇಂದು ನಮ್ಮಗಳ ವಿವಾಹವಾದ ದಿನ. ಈ ನಮ್ಮ ಹಾಡಿಗೆ ತಂಗಾಳಿಯಂತಹ ತಾಳವನ್ನು ಹಾಕುತ್ತಿದೆ ನೋಡಿದೆಯಾ? ನಿಜ ಸ್ವಾಮಿ, ಈ ನಿಮ್ಮದ ಪ್ರೇಮದ ನಾಟಕವು ಆ ಚಂದ್ರಮನು ತನ್ನ ಕಿರಣಗಳಿಂದ ಎಷ್ಟೊಂದು ಚೆನ್ನಾಗಿ ಅಲಂಕರಿಸಿರುವುದನ್ನು ನೋಡಿದೆಯಾ ಸ್ವಾಮಿ? ಆಹಾ, ಎಂತ ಶೃಂಗಾರ ಪ್ರಿಯವಾದ ಮಾತುಗಳು. ಆಹಾ, ಕೇಳಬೇಕೆ? ಎಷ್ಟೇ ಆಗಲಿ ನೀನು ವಿರಾಟ ನಗರದ ಕಣ್ಣೇ ಅಲ್ಲದೆ ನಮ್ಮ ತಂದೆಯವರ ಶಿಷ್ಯ ಅಲ್ಲವೇ? ನಿಜ ಸ್ವಾಮಿ. ಹುಣ್ಣಿಮೆಯ ಚಂದ್ರನನ್ನೇ ನಾಚುವಂತಹ ಈ ನಿನ್ನ ಮುಖಗಮಲವು ಆಹಾ, ನನ್ನ ಮನಸ್ಸನ್ನೇ ಸೂರೆಗೊಳಿಸಿದೆ. ಹಬ್ಬಬ್ಬ, ಹಂಸದ ನಡಿಗೆಯನ್ನೇ ಹೋಲುವ ಈ ನಿನ್ನ ಸೌಂದರ್ಯ ರೂಪರಾಶಿಯನ್ನು ಪಡೆದ ನಾನೇ ಧನ್ಯ. ಪ್ರಾಣೇಶ್ವರ, ನಿಜವಾಗಿಯೂ ನಿಮ್ಮನ್ನು ವಿವಾಹವಾಗುತ್ತೇನೆಂದು ನಾನು ಕನಸಲ್ಲಿಯೂ ಕಂಡಿರಲಿಲ್ಲ ಸ್ವಾಮಿ. ಪ್ರಾಣೇಶ್ವರ, ನಿಮ್ಮಂತ ವೀರರತ್ನ ಪಡೆದಳು ನಾನಲ್ಲವೇ ಭಾಗ್ಯಶಾಲಿ ಪ್ರಿಯ? ನಿಜ ಉತ್ತರ. ಅದಕ್ಕೋಸ್ಕರವಾಗಿಯೇ ಈ ಹೂವಿನ ಮಧುರಸವನ್ನು ಹೀರಲು ಈ ದುಂಬಿಯು ಕಾದು ನಿಂತಿರುವುದು. ಅಬ್ಬಬ್ಬ, ಈ ಸಂತೋಷವಾದ ಸಮಯದಲ್ಲಿ ನನ್ನ ಮನಸ್ಸನ್ನು ಸಂತೋಷಗೊಳಿಸಬಾರದೆ? ಹಾಗಲಿ ಸ್ವಾಮಿ. ರೋಮಾಂಚನಾದ ಈ ಸವಿಯ ಮಾದ, ರೋಮಾಂಚನಾದ ಈ ಸವಿಯ ಮಾದ, ನನ್ನ ಮನದಾಸೆ ಏನೇರ
ಮೌನವೇಕೆ? ನನ್ನಿಂದ ಏನಾದರೂ ಅಪರಾಧವಾಯಿತೇ? ಇಲ್ಲವಲ್ಲ ಸ್ವಾಮಿ, ನಿಮ್ಮಿಂದಲ ಅಪರಾಧವಾಗಲು ಸಾಧ್ಯವಿಲ್ಲ ಪ್ರಿಯ. ನಿಮ್ಮನ್ನು ಸಂತೋಷಪಡಿಸುವುದೇ ನನ್ನ ಕರ್ತವ್ಯ ಅಲ್ಲವೇ ಪ್ರಿಯ? ಹಾಗಾದರೆ ಈ ತಣ್ಣನೆಯ ಬೆಳದಿಂಗಳಲ್ಲಿ ಬೇರಿಸುತ್ತಾ ಕೆಲವು ವೇಳೆ ಹಾಡಿ ಪಾಡಿ ಕಾಲವನ್ನು ಕಳೆಯೋಣ ಬಾ. ಹಾಗೆ ಆಗಲಿ ಸ್ವಾಮಿ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಮುದ್ದು ಕೋಗಿಲೆ ನಿನಗೆ ಏನ ಹೇಳಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ. ಗಾನ ಸಾಮ್ರಾಜ್ಯದ ರಾಣಿಯು ನೀನೆ, ಪ್ರೇಮ ಸೌಂದರ್ಯದ ಆಭರಣವೇ ನೀ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಹಿರುಗೆಜೆ ನಿನ್ನ ಕಾಲಿನಲ್ಲಿ ಗಲ್ಗಲ್ ಎನ್ನುತ್ತ ನಲಿಯುತ್ತಿದೆ. ಹಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಗಲ್ ಎನ್ನುತ್ತ ನಲಿಯುತ್ತಿದೆ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಆ ಗೆಜ್ಜೆ ನಾದಕ್ಕೆ ನಿನ್ನ ಮನದಲ್ಲಿ ಕುಣಿದನು ಮದನ. ನಮ್ಮ ಈ ಸಂಗಮಕ್ಕೆ ಆ ಸಂಗ ಸೋಪಾನ. ಆ ಓ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ.
ನಲಿತೋಳ್ಗಳಿಂ ಬರಸೆಳೆದು ಬಿಗಿದಪ್ಪಿ ರುಕ್ಮಿಣಿ ನಲಿತೋಳ್ಗಳಿಂ ಬರಸೆಳೆದು ಬಿಗಿದಪ್ಪಿ ನಲಿತೋಳ್ಗಳಿಂ ಬರಸೆಳೆದು ಬಿಗಿದಪ್ಪಿ ಮುದ್ದಿಸುವೆ ಸುಖವದಿಂತು ಮಧುರಂ ಮಧುರಂ ಬಾರೆ ಬಾಮಿನಿ ಮೋಹದ ಸೊಬಗ ತೋರೆ ರುಕ್ಮಿಣಿ ಬಾರೆ ಬಾಮಿನಿ ಸೊಬಗ ತೋರೆ ರುಕ್ಮಿಣಿ ಬಾರೆ ಬಾಮಿನಿ ಮಧುರವಾಣಿ ಮನೋನ್ಮಣಿ ಮಾಧವನ ಪ್ರಿಯರಮಣಿ ಮಧುರವಾಣಿ ಮನೋನ್ಮಣಿ ಮಾಧವನ ಪ್ರಿಯರಮಣಿ ಪ್ರೇಮರ ಮಾನಸದೋಳ್ ನೆಲೆಸಿನಲಿದು ರುಕ್ಮಿಣಿ ಮಾನಸದೋಳ್ ನೆಲೆಸಿನಲಿದು ಮಾನಸದೋಳ್ ನೆಲೆಸಿನಲಿದು ಮಾನಸದೋಳ್ ನೆಲೆಸಿನಲಿದು ಬಾರೆ ಮುದವ ತೋರೆ ಚತುರೆ ಬಾರೆ ಮುದವ ತೋರೆ ಚತುರೆ ಬಾರೆ ಬಾಮಿನಿ ಮೋಹದ ಸೊಬಗ ತೋರೆ ರುಕ್ಮಿಣಿ ಬಾರೆ ಬಾಮಿನಿ ಮೋಹನಾಂಗಿ ಮನಕ್ಕೆ ಮಧುರ ವೀಣೆಯನ್ನು ಮೀಟಿ ನೀನು ರುಕ್ಮಿಣಿ ಮೋಹನಾಂಗಿ ಮನಕ್ಕೆ ಮಧುರ ವೀಣೆಯನ್ನು ಮೀಟಿ ನೀನು ಪ್ರೇಮರಾಗವನ್ನು ನುಡಿಸಿ ರುಕ್ಮಿಣಿ ಪ್ರೇಮರಾಗವನ್ನು ನುಡಿಸಿ ರುಕ್ಮಿಣಿ ಪ್ರೇಮರಾಗವನ್ನು ನುಡಿಸಿ ಪ್ರೇಮರಾಗವನ್ನು ನುಡಿಸಿ ಬಾರೆ ಮುದವ ತೋರೆ ಚತುರೆ ಬಾರೆ ಮುದವ ತೋರೆ ಚತುರೆ ಬಾರೆ ಬಾಮಿನಿ ಮೋಹದ ಸೊಬಗ ತೋರೆ ರುಕ್ಮಿಣಿ ಬಾರೆ ಬಾಮಿನಿ ಬಾರೆ ರುಕ್ಮಿಣಿ ಬಾರೆ ಬಾ
ಭಾಷಿಣಿ ಮೋಹನ ಮುರುಳಿ ಗಾನವಾಹಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ನಿವಾಸ ನಿರಂತರ ವಾಸುದೇವ ಹೌದಲ್ಲವೇ ರುಕ್ಮಿಣಿ ಹೃದಯ ನಿವಾಸ ನಿರಂತರ ಅನುದಿನ ಅನುಕ್ಷಣ ನಿಂಬಯ ನಮನ ವಾಸುದೇವ ಅನುದಿನ ಅನುಕ್ಷಣ ನಿಂಬಯ ನಮನ ಸ್ವಾಗತ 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 ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಚಿರ ನವರಾಗ ಲೀಲಾ ನವಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ಸ್ವಾಗತ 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 ವಾಸುದೇವ ದ್ವಾರಕೆಗೆ ಸುಸ್ವಾಗತ ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ ರುಕ್ಮಿಣಿ ಪಾಂಡವರು 12 ವರ್ಷ ವನವಾಸ ಆಹಾ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಇನ್ನು ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲಪುರೋಹಿತರಾದ ದೌಮ್ಯರನ್ನು ಸಂಧಿಗಾಗಿ ಕಳಿಸಿದನು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಪ್ರೇಯಸಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮಶೇನದಲ್ಲಿ ಮಲಗಿ ಆರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ರುಕ್ಮಿಣಿ, ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರಿಯತಮೆ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ರಕ್ತದ ಚಕ್ರತೃಷೆ ಪುನಃ ಜಾಗರಿತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ
ಅದಾರು ಜನ್ಮಿಸಿರುವರು ಅದರ ತೀಕ್ಷ್ಣಧಾರೆಗೆ ಆಹುತಿಯಾಗಿದ್ದರು. ರುಕ್ಮಿಣಿ, ಯುದ್ಧವೇನೋ ಒದಗಿ ಬಂದಂತಿದೆ ನಿಜ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು, ಆಯುಧಗಳನ್ನು ಧರಿಸಿ ಯಾವ ಪಕ್ಷದ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಪ್ರಾಣೇಶ್ವರ, ಈ ಶಯನಾಗಾರದ ಹೊಸತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ವಾಸುದೇವ, ನಿನ್ನ ರಾಜನೀತಿ ಕೌಶಲವನ್ನು ನಾನೀಗ ತಾನೇ ಅರಿತೆನು. ಆದರೂ ಇದು ಪರಿಹಾಸ್ಯವಲ್ಲ ತಾನೇ? ರುಕ್ಮಿಣಿ, ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯನಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರೂಪವನ್ನು ಜನರು ನೋಡಿಯೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸಂಹರಿಸಿದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಅವೆರಡರಿಂದಲೂ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನೇ ನಿಜ, ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನೇರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗಿಸುವೆನು. ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿಯೂ ಸಹ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ಮುಂದೆ ನೀನೇ ನೋಡಿವೆಯಂತೆ ರುಕ್ಮಿಣಿ. ರುಕ್ಮಿಣಿ, ಸತ್ಯ ಧರ್ಮಗಳ ಉಳಿಸುವೆ ಜಗತಿ. ಏಕಿ ಚಿಂತನೆ, ಏಕಿ ಚಿಂತನೆ. ದುರಿತವನ್ನು ಪರಿಹರಿಸ ಈ ಲೋಕದಿ ಜನಿಸಿಯ ನಾ ಪ್ರಿಯೆ. ಹೌದು ರುಕ್ಮಿಣಿ, ಕರೆಯ
ದುರಿತವನ್ನು ಪರಿಹರಿಸ ಈ ಲೋಕದಿ ಜನಿಸಿಯ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಪೊರವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ಪ್ರಾಣೇಶ್ವರ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟಿನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಅದಕ್ಕಾಗಿಯೇ ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸಂಹರಿಸಿದೆನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ದೇವಿ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ನಾನೀಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು. ದುರ್ಯೋಧನ, ಅರ್ಜುನ, ಪ್ರಿಯತಮೇ, ಸ್ವಾಮಿ, ನೀನಿನ್ನು ಹೊರಡು. ನಾನು ಕ್ಷಣಕಾಲ ನಿದ್ರಿಸುವೆನು. ನಿದ್ರೆಯಿಂದ ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಧರಿಸಲ್ಪಡುವುದು. ತಮ್ಮಿಚ್ಛೆಯಂತೆ ಆಗಲಿ ಪ್ರಭು. ಗೋವಿಂದನಿಂದ
ಕಡೆವಾಗ ನೀ ಜನಿಸಿದಂದೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ ಪ್ರೇಮಾನುರಾಗದಿ ಕೈ ಹಿಡಿದೆ. ರುಕ್ಮಿಣಿ ಹೌದು, ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನ್ನು ಪಡೆದು ಪರಿಪೂರ್ಣನಾದ. ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತ. ಕ್ಷಣಕಾಲ ದೂರಾಗಿರಲಾರೆನೆಂದು ನಿನ್ನನೆ ಮರೆತು ನನ್ನೆಲ್ಲ ಬೆರೆತೆ. ಹೌದಲ್ಲವೇ ಸ್ವಾಮಿ? ಕ್ಷಣಕಾಲ ದೂರಾಗಿರಲಾರೆನೆಂದು ನನ್ನನೆ ಮರೆತು ನಿನ್ನೆಲ್ಲ ಬೆರೆತೆ. ಮನೆ ಮಾಡಿ ಹೃದಯದಲ್ಲಿ ಮಗನೇನ ಸ್ವಾಮಿ ಸತ್ಯವೇ? ಮನೆ ಮಾಡಿ ಹೃದಯದಲ್ಲಿ ಮಗನೇನ ಶ್ರೀಪತಿಗೆ ಕಾಲಾನಂದ ತಂದ. ಪ್ರಾಣೇಶ್ವರಿ ಶ್ರೀಪತಿಗೆ ಕಾಲಾನಂದ ತಂದ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಾನಂದ ಹೊಂದಿರುವ ಗೋವಿಂದ ನಿನ್ನಾನಂದ ಹೊಂದಿರುವ ನಾನೇ. ಪ್ರಾಣೇಶ್ವರ ಪ್ರಾಣೇಶ್ವರಿ ಹೌದಲ್ಲವೇ? ಹೌದು ಪ್ರಿಯತಮೆ. ಇಂದು ನಾನೇ ಪ್ರಭು ಪ್ರಿಯತಮೆ ಸತ್ಯವೇ? ಸತ್ಯ ರುಕ್ಮಿಣಿ. ನಂಬಬಹುದೇ? ನಂಬಬಹುದು ಪ್ರಿಯತಮೆ. ಇಂದು ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿಯು ನಿದ್ರಿಸುವಂತಿದೆ, ನಾನು ಕ್ಷಣ ಕಾಲ ವಿಶ್ರಾಂತಿಯನ್ನು ಪಡೆಯುವೆನು. ದರುಶನವಾನಿ ತೋರೆಯ ದೇವ, ದರುಶನವಾನಿ ತೋರೆಯ, ದರುಶನವಾನಿ ತೋರೆಯ ದೇವ, ದರುಶನವಾನಿ ತೋರೆಯ. ಪಾಂಡವರೈವರ ಪ್ರಾಣವು ನೀನು, ಕೃಷ್ಣ ಶ್ರೀಹರಿ ಪರಮಾತ್ಮ. ಪಾಂಡವರೈವರ ಪ್ರಾಣವು ನೀನು, ಪಾಂಡವರೈವರ ಪ್ರಾಣವು ನೀನು. ಪರಮ ದಯಾಕರ ಕೊಡು ಎನಗ ಭಯವ. ಪರಮಾತ್ಮ ಪರಮ ದಯಾಕರ ಕೊಡು ಎನಗ ಭಯವ. ಜೀವವು ನೀನೆಂದು ನಂಬಿದೆನಯ್ಯ, ಜೀವವು ನೀನೆಂದು ನಂಬಿದೆನಯ್ಯ. ಕರುನಾಳು ಕೃಪೆ ತೋರಿ ಕನಿಕರಿಸುವರಿಯೇ, ಕರುನಾಳು ಕೃಪೆ ತೋರಿ ಕನಿಕರಿಸುವ
ಪರಮಾತ್ಮ ಜನಾರ್ದನ ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸವ ಅವರಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸವ ಅವರಾಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಪರಮಾತ್ಮ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸುವರಿಗೆ ಕರುಣಾಳು ಕೃಪೆ ತೋರಿ ಕನಿಕರಿಸುವರಿಗೆ ದರ್ಶನವಾಣಿ ತೋರೆಯ ದೇವ ದರ್ಶನವಾಣಿ ತೋರೆಯ ಕೃಷ್ಣ ಶ್ರೀಹರಿ ಅಣ್ಣನ ಆಜ್ಞಾನುಸಾರ 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿದೆವು. ಈಗ ಒದಗಿರುವ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಕೋರಲು ನಾನೀಗಲೇ ದ್ವಾರಕೆಗೆ ಹೊರಡುವೆನು.